सिलिकॉन सिटी बेंगलुरु मत्ते गुंडिन सद्दु मुळुगिदे केआरपुरम ठाणा व्याप्तिय कुरुडु सोण्णेन हळ्ळियल्लि आंध्र प्रदेश बिल्डर शिवशंकर रेड्डि एंबातन मेले आंध्रदिंद बंदिद्दंत ग्यांग गुंडिन दाळियन्नु नडेसिदे रस्ते बदि शिवशंकर रेड्डि निंतिद्दाग एकाएकि ओंदु गुंडिन दाळियन्नु नडेसि ग्यांग एस्केप आगिदे अदृष्टवशात् प्राणापायदिंद बिल्डर शिवशंकर रेड्डि पारागिद्दु खासगी आस्पत्रेयल्लि चिकित्सेयन्नु नीडलागुत्तिदे घटना स्थल के व्हाइटफील्ड डीसीपी गिरीश भेटिया परिशील नडसिद्रु शिवशंकर रेड्डी मदनपल्ली रौडी शीटर आगिद्दु हलवु कोले कोलेयत्न प्रकरणगळल्लि भागियागिद्दारे इन्नु परारियागिरुवंत आंध्र ग्यांग आगि मूरु विशेष तंडगळन्नु रचने माडिद्दु आरोपिगळिगागि हुडुकाटवन्नु नडेसिद्दारे शिवशंकर रेड्डी अंत मदनपल्ली अवन मेले अल्लि सुमारु 10 केसुगळिदावे अदरल्लि ओंदु मूरु मर्डर केसुगळिदावे अवन मेले ಅದಲ್ಲದೆ ಸಾಕಷ್ಟು ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲೂ ಕೂಡ ಅವನಿದ್ದ ಅವನು ಇತ್ತೀಚೆಗೆ ಇಲ್ಲಿ ಬಂದು ಇಲ್ಲಿ ಅವನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದ ಸೋ ಇಲ್ಲಿ ಏನು ನೀವು ಸ್ಪಾಟ್ ನೋಡ್ತಿದ್ರೆ 60x40 ಸೈಟಲ್ಲಿ ಒಂದು ಅಪಾರ್ಟ್ಮೆಂಟ್ ಕಟ್ಟಿಸ್ತಾ ಇದ್ದ ಸೋ ಆ ವಿಚಾರದಲ್ಲಿ ಇವತ್ತು ಮಧ್ಯಾಹ್ನ 3 ಗಂಟೆ ಸುಮಾರು ಒಂದು ಎರಡು ಬೈಕಲ್ಲಿ 4 ಜನ ಬಂದು ಅವನಿಗೆ ಗುಂಡಿನ ದಾಳಿ ನಡೆಸ್ತಾರೆ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ ಯಾರಾದರೂ ಬೇರೆ ದೇಶದ ಭಾಷೆಯನ್ನ ಕಲಿಯುವಂತ ಹಂಬಲ ಇರುವಂತ ಆಸಕ್ತರಿಗೆ 14 ಜಾಗತಿಕ ಭಾಷೆಯನ್ನ ಕಲಿಸಲಿಕ್ಕೆ ಮುಂದಾಗಿದೆ ಸದ್ಯ ಫ್ರಾನ್ಸ್ ಜರ್ಮನಿ ಜಪಾನೀಸ್ ಕೊರಿಯನ್ ಚೈನೀಸ್ ಪೋರ್ಚುಗೀಸ್ ಇಟಾಲಿಯನ್ ರಷ್ಯಾ ಅರೇಬಿಕ್ ಸ್ಪ್ಯಾನಿಷ್ ಫಿನ್ನಿಶ್ ಕೋರ್ಸ್ಗಳು ಮಾತ್ರ ಆರಂಭವಾಗಿದ್ದು 4-8 ತಿಂಗಳ ಕೋರ್ಸ್ ಇದಾಗಿದೆ ಇನ್ನು ಈ ಕೋರ್ಸ್ಗಳಿಗೆ ವಯಸ್ಸಿನ ಮಿತಿ ಇಲ್ಲ ಪಿಯುಸಿ ಪ್ರಮಾಣಪತ್ರ ಇರುವಂತವರು ಯಾರಾದರೂ ಬಂದು ಅಡ್ಮಿಷನ್ ಮಾಡಬಹುದು ಸಾರ್ವಜನಿಕರು ಸಂಚರಿಸುವಂತ ಮುಖ್ಯ ರಸ್ತೆಯನ್ನೇ ಅಗೆದು ಸಂಚಾರ ಬಂದ್ ಮಾಡಿರುವಂತ ಘಟನೆ ಕೋಲಾರ ತಾಲೂಕಿನ ಹೊಳೆರಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಹೊಳೆರಹಳ್ಳಿ ಹಾಗೂ ಹುಲ್ಲುಕಲ್ಲು ಗ್ರಾಮಕ್ಕೆ ಸಂಪರ್ಕಿಸುವಂತ ರಸ್ತೆ ಇದಾಗಿದ್ದು ಕಳೆದ 30 ವರ್ಷಗಳಿಂದ ಇದೇ ರಸ್ತೆಯಲ್ಲಿ ಎರಡು ಊರಿನ ಗ್ರಾಮಸ್ಥರು ಓಡಾಡುತ್ತಿದ್ದಾರೆ ಈ ರಸ್ತೆ ನಿರ್ಮಾಣಕ್ಕೆ ಹಲವು ಗ್ರಾಮಸ್ಥರು ಜಮೀನನ್ನ ನೀಡಿದ್ದರು ಅವರಲ್ಲಿ ಜಮೀನು ಕಳೆದುಕೊಂಡಿರುವಂತ ಅಂಜನಪ್ಪ ಎನ್ನುವರು ಪರಿಹಾರ ನೀಡಿಲ್ಲ ಅಂತ ರಸ್ತೆಗೆ ಅಡ್ಡಲಾಗಿ ಜೆಸಿಬಿ ಮೂಲಕ ಮೂರು ಕಡೆ ರಸ್ತೆಯನ್ನು ಅಗೆದು ಸಂಚಾರಕ್ಕೆ ಅಡ್ಡಿಯುಂಟು ಮಾಡಿದ್ದಾರೆ ಇನ್ನು ಕೊಪ್ಪಳದಲ್ಲಿ ಕಳಪೆ ರಸ್ತೆ ಕಾಮಗಾರಿಗೆ ಜನತೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಕುಷ್ಟಗಿಯಿಂದ ಪಟ್ಟದಕಲ್ಲು ರಾಜ್ಯ ಹೆದ್ದಾರಿಯ ರಸ್ತೆಗೆ ಡಾಂಬರೀಕರಣ ಮಾಡಲಾಗಿದೆ ಡಾಂಬರ್ ಹಾಕಿದ ಸ್ವಲ್ಪ ದಿನಕ್ಕೆ ರಸ್ತೆ ಕಿತ್ತು ಬರ್ತಾ ಇದೆ ಒಟ್ಟು 3.50 ಕೋಟಿ ರೂಪಾಯಿಯಲ್ಲಿ ಒಟ್ಟು 8 ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಮಾಡಲಾಗಿದೆ ಉಡುಪಿ ಜಿಲ್ಲೆಯ ಅತಿದೊಡ್ಡ ಜಾತ್ರೆ ಕುಂದಾಪುರದ ಕೋಡಿ ಹಬ್ಬದಲ್ಲೂ ಕೂಡ ಧರ್ಮದಂಗಲ್ ಶುರುವಾಗಿದೆ ಒಂದು ವಾರಗಳ ಕಾಲ ನಡೆಯುವಂತ ಈ ಜಾತ್ರೆಯಲ್ಲಿ 4 ಲಕ್ಷಕ್ಕೂ ಅಧಿಕ ಭಕ್ತರು ಭಾಗವಹಿಸುತ್ತಾರೆ ಆದರೆ ಈ ಜಾತ್ರೆಯಲ್ಲಿ ಅನ್ಯ ಧರ್ಮೀಯ ವ್ಯಾಪಾರಿಗಳಿಗೆ ದೇವಸ್ಥಾನದ ಆವರಣದಲ್ಲಿ ವ್ಯಾಪಾರಕ್ಕೆ ಬಹಿಷ್ಕಾರವನ್ನು ಹೇರಲಾಗಿದೆ ಇಂದು ಜಾಗರಣ ವೇದಿಕೆ ದೇವಾಲಯದ ಆಡಳಿತ ಮಂಡಳಿಗೆ ಮನವಿಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಇದೀಗ ವ್ಯಾಪಾರಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ ಕಾಪು ಕೋಡಿ ಹಬ್ಬ ಒಂದು ವಾರ ನಡೆಯಲಿದ್ದು ಅನ್ಯಧರ್ಮೀಯ ವ್ಯಾಪಾರಿಗಳಿಗೆ ಕೋಟಿ ಲಿಂಗೇಶ್ವರ ದೇವಾಲಯದ ರಥಬೀದಿಯಿಂದ ಹೊರಗಿಡಲಾಗಿದೆ ಚಾಮರಾಜನಗರದ ಮಲೆ ಮಾದಪ್ಪ ಮತ್ತೆ ಕೋಟ್ಯಾಧಿಪತಿಯಾಗಿದ್ದಾರೆ 34 ದಿನಗಳ ಅವಧಿಯಲ್ಲಿ ಹುಂಡಿಯಲ್ಲಿ 2.59 ಕೋಟಿ ಹೆಚ್ಚು ನಗದು ಸಂಗ್ರಹವಾಗಿದೆ ಜೊತೆಗೆ 80 ಗ್ರಾಂ ಚಿನ್ನ 3 ಕೆಜಿ 900 ಗ್ರಾಂ ಬೆಳ್ಳಿಯನ್ನು ಭಕ್ತರು ಅರ್ಪಿಸಿದ್ದಾರೆ ಬೆಂಗಳೂರು ಹೊರವಲಯದ ದೇವನಹಳ್ಳಿಯಲ್ಲಿ ಇತಿಹಾಸ ಪ್ರಸಿದ್ಧ ವೇಣುಗೋಪಾಲಸ್ವಾಮಿ ಲಕ್ಷದೀಪೋತ್ಸವ ಅದ್ದೂರಿಯಾಗಿ ನಡೆಯಿತು ವೇಣುಗೋಪಾಲಸ್ವಾಮಿ ಲಕ್ಷದೀಪೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು ವೇಣುಗೋಪಾಲಸ್ವಾಮಿಗೆ ರತ್ನ ವಜ್ರ ಖಚಿತ ಆಭರಣಗಳಿಂದ ಅಲಂಕಾರವನ್ನು ಮಾಡಲಾಗಿತ್ತು ಆಗ್ನೇಯ ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿದ್ದು ಇದು ಮಾಂಡಸ್ ಚಂಡಮಾರುತದ ರೂಪ ತಳೆದಿದೆ ಈ ಹಿನ್ನೆಲೆಯಲ್ಲಿ ತಮಿಳುನಾಡು ಆಂಧ್ರಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇದೆ ಮಾಂಡಸ್ ಚಂಡಮಾರುತವು ಪಶ್ಚಿಮ ವಾಯುವ್ಯಕ್ಕೆ ಚಲಿಸುತ್ತಾ ಇದೆ ಮತ್ತು ಚೆನ್ನೈನಿಂದ ಸರಿಸುಮಾರು 600 ಕಿಲೋಮೀಟರ್ ದೂರದಲ್ಲಿದೆ ಇದರ ಪರಿಣಾಮವಾಗಿ ತಮಿಳುನಾಡಿನ ಚೆನ್ನೈ ಸುತ್ತಮುತ್ತಲಿನ ಹಲವು ಪ್ರದೇಶಗಳಲ್ಲಿ ಲಘು ಮಳೆಯ ಎಚ್ಚರಿಕೆ ನೀಡಲಾಗಿದೆ ಹಾವೇರಿ ಸಾಹಿತ್ಯ ಸಮ್ಮೇಳನ ವಿಚಾರದಲ್ಲಿ ಮತ್ತೊಂದು ಎಡವಟ್ಟು ನಡೆದಿದೆ ಸಿಎಂ ಬೊಮ್ಮಾಯಿ ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ ನಡುವೆ ಶೀತಲ ಸಮರ ನಡೆಯತಾ ಇದೆ ಅಂತ ಹೇಳಲಾಗ್ತಾ ಇದ್ದು
ಸಮ್ಮೇಳನದ್ದು ಎನ್ನಲಾದಂತ ಆಹ್ವಾನ ಪತ್ರಿಕೆ ಸೋಶಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸಿಎಂ ಗಮನಕ್ಕೆ ಬಾರದೆ ಅನುಮತಿ ಪಡೆಯದೆ ಪತ್ರಿಕೆ ಮುದ್ರಣಗೊಂಡಿದೆ ಅಂತೆ. ವೈರಲ್ ಆಗಿರುವಂತ ಆಮಂತ್ರಣ ಪತ್ರಿಕೆಯಲ್ಲಿ ಕೇವಲ 11 ರಿಂದ 16ನೇ ಪುಟಗಳು ಮಾತ್ರ ಇವೆ. ಆದರೆ ಮೊದಲ 10 ಪುಟಗಳು ಇಲ್ಲ. ಇದು ಕೂಡ ಅನುಮಾನವನ್ನು ಮೂಡಿಸಿದೆ.